मेरे तिर्परोजेश्वर गुरुकुल प्रचंड बोर्दंड बलमंडितनाद गुरुकुल प्रचंड बोर्दंड बलमंडितनाद धृतराष्ट्र कुमारंगे हजारू साडी कर्ण सहित दुःशासन शकुनी बेंबल सहित भीष्म द्रोण कर्ण सहित दुःशासन शकुनी बेंबल सहित दरयन नाಳುವ ವೈಭವದಿ ದರಯನ ನಾಳುವ ವೈಭವದಿ ದರೆಯುವೆ ದರೆಯೋ ಸುರಪಗಲಿ ದರೆಯುವೆ ದರೆಯೋ ಸುರಪಗಲಿ ಸಮರು ಎನ್ನಗೆ ಕರಿ ಸಮರು ಎನ್ನಗೆ ನೆನಪಿ ನೆರವ ಎನ್ನಗೆ ಪಿತಾಮಹರೇ ಆಚಾರ್ಯ ದ್ರೋಣರೇ ಕೌರವ ಪಕ್ಷರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದ್ರ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡುತ್ತಿರುವ ಪಾಂಡವರು ರಾಜಕೀಯ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದಂತೆ ನೋಡಿದರ ಅವರ ಹಟ್ಟಹಾಸ ಹೇಗಿದೆ ಎಂಬುದನ್ನು ಸುಯೋಧನ ಕೇಳು. ಬೇಡವೋ ನಿಮಗೆ ಪಾಂಡವ ವಿರತ, ಬೇಡವೋ ನಿಮಗೆ ಪಾಂಡವ ವಿರತ, ಲೋಭವ ಬೈದು ಉಳಿಯುವಿರ, ಲೋಭವ ಬೈದು ಉಳಿಯುವಿರ, ಬೇಡವೋ ನಿಮಗೆ ಪಾಂಡವ ವಿರತ. ಅವರಳು ಕ್ರೋಧವ ಜರಿದ ಪರಾಧವು, ಅವರಳು ಕ್ರೋಧವ ಜರಿದ ಪರಾಧವು, ಅವರಳು ಕ್ರೋಧವ ಜರಿದ ಪರಾಧವು, ಕೋಡದೆ ಬಿಡದು ಭೀಕರ ತಾಪ, ಕಾಡದೆ ಬಿಡದು ಭೀಕರ ಚಾಪ, ಬೇಡವೋ ನಿಮಗೆ ಪಾಂಡವ ವಿರತ, ಪಾಂಡವ ವಿರತ. ಸುಯೋಧನ, ಶತ್ರುದಾಹನಿಂದ ಅತೃಪ್ತನಾಗಿ ಅರಸಧರ್ಮ ತಿರಸ್ಕರಿಸಬೇಡ, ಪಾಂಡವರು ವೈರಿಗಳೆಂದು ಸಾರಬೇಡ, ಈ ಬರತಕ್ಕಂಥ ಸ್ವತಂತ್ರ ಅಧಿಕಾರಕ್ಕೆ ಸಮಬಾಯಿಗಳೆಂದು ಮರೆಯಬೇಡ. ಸ್ವಲ್ಪ ಶಾಂತಿಯಿಂದ ಆಲಿಸು. ಸುಯೋಧನ, ಪಾಂಡವರು ಅನ್ಯರೇ, ಪಾಂಡವರು ನಿಮ್ಮ ಚಿಕ್ಕಪ್ಪನ ಮಕ್ಕಳಲ್ಲವೇ? ನಿಮ್ಮಲ್ಲೇ ವೈರತ್ವವೇಕೆ? ನೀನು ಹಿಂದೆ ನುಡಿದಂತೆ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದು ನನ್ನ ಅಭಿಮತ. ನೀನು ಕೂಡದೆ ಹೋದರೆ ಯುದ್ಧವು ಸಂಭವಿಸಿತು, ಯೋಚಿಸಿ ನೋಡು. ಏನು ಯುದ್ಧವೇ ಯುದ್ಧ? ತಾತ, ನನ್ನ ಬಳಿ 11 ಅಕ್ಷೋಣಿ ಯಾದವ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದವರು ಮತಿಸಿದ ಆನೆ ಕಾಲಿಗೆ ಸಿಕ್ಕಿದ ಬಾಳೆನಿಂದ ಬೆಚ್ಚು ಮುಚ್ಚಾಗುವರು. ಸಹೋದರ ದುಶ್ಯಾಸನ, ಅಣ್ಣ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ನಮ್ಮಲ್ಲಿ ಸರಿಯಾದ ಕರ್ಮೋಪದೇಶಕರಾಗಿರುವರು. ಅಣ್ಣ, 3 ಲೋಕದ ಕಣ್ಣನ ವೃಂದಾಸನ ಬದ್ಧಗೈದ ನಿಂತಿರುವ ಅಂಗರಾಯ ಕರ್ಣನಿಲ್ಲವೇ? ದುರ್ಯೋಧನ,
ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕೆಣ್ಣೆದುರ ಬೆಳೆದ ನಮಗೇಕೆ ಅದರ ಚಿಂತೆ? ಸಾರ್ವಭೌಮರಿಗೆ ಜಯವಾಗಲಿ. ಸಮಾಚಾರವೇನು? ದ್ವಾರಕಾ ನಗರದಿಂದ ಪುರುಷೋತ್ತಮ ದಯ ಮಾಡಿಸುತ್ತಿರುವ ಏನು ಪುರುಷೋತ್ತಮನು ಬರುತ್ತಿರುವನೇ? ರಾಜಾದಿರಾಜ ಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ಕೃಷ್ಣನು ಪುರುಷೋತ್ತಮನು. ಆತನು ನೆಟ್ಟಿಗೆ ನನ್ನ ಮನೆಗೆ ಆಗಮಿಸುವನೆಂದು ಅನೇಕ ಭಕ್ಷ್ಯ ಭೋಜಗಳನ್ನು ಸಿದ್ಧಪಡಿಸಿದ್ದೆ. ಆದರೆ ಆತನು ಈ ದಾಸಿಪುತ್ರ ಮುರುಗು ಜೋಪಡಿಯನ್ನು ಆಶ್ರಯಿಸಿದಂತೆ ಹೋಗಲಿ ಬಿಡು. ದುರ್ಯೋಧನ, ಯಾರದು? ಓಹೋ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ನಿನ್ನ ಬಳಿಗೆ ಬರುತ್ತಿರುವನು. ನಿನ್ನಲ್ಲಿ ಯಾಚನೆಗಾಗಿ ಅಲ್ಲ. ಏನು ಹೇಳಿದೆ? ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕೆಂಬ ವಿಚಾರವು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ನಿನ್ನ ಮರಣಕಾಲವು ಸಮೀಪಿಸಿರುವುದರಿಂದ ನೀನು ಈ ರೀತಿ ಮಾತನಾಡುತ್ತಿರುವೆ. ವೀರರಿಂದ ಪರಿವರ್ತನಾದ ಈ ಚಕ್ರವರ್ತಿಗೆ ಈ ದಾಸಿ ಪುತ್ರನ ನೀತಿ ವಚನಗಳು ಅನವಶ್ಯಕ. ಸಹೋದರ ದುಶ್ಯಾಸನ, ಅಣ್ಣ ಪೂಜ್ಯನೆಂದು ಹಿರಿಯನೆಂದು ಸುಮ್ಮನಿದ್ದ ಮಾತ್ರಕ್ಕೆ ಮಿತಿ ಮೀರಿ ಮಾತಾಡುತ್ತಿರುವನು. ಈತನನ್ನು ಈ ಕೂಡಲೇ ಈ ಸಭೆಯಿಂದ ಹೊರಗೋಡಿಸು. ಕೆಲವೋ ದುರಿತರ ಗೆಳೆಯ ಹಿರಿಯರೆಂದು ಸಾರೆಂದು ಸುಮ್ಮನೆ ಮಿತಿ ಮೇಲೆ ಮಾತನಾಡ್ತಿರುವೆಯ. ಮೊದಲು ಸಭೆಯನ್ನು ಬಿಟ್ಟು ಹೊರಡು, ಇಲ್ಲವಾದರೂ ನಾವೇ ಬಲವಂತರಿಗೆ ತೊಳ್ಳಬೇಕಾಗುವುದು. ದುರ್ಯೋಧನ, ನನ್ನನ್ನು ಈ ಸಭೆಯಿಂದ ದೂಡಲೆತ್ನಿಸುತ್ತಿರುವೆಯಾ? ಹಿಂದೆ ಭೀಮಸೇನನು ದ್ರೌಪದಿಯ ವಸ್ತ್ರಾಪಹರಣ ಕಾಲದಲ್ಲಿ ಪ್ರಹರಿಸಿ ಕೊಲ್ಲಬೇಕೆಂದಿದ್ದಾಗ ಅದನ್ನು ತಡೆಯಬೇಕೆಂದಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡು. ಪ್ರಮಾದವಾಯಿತು ಸುಯೋಧನ. ವಿದುರನನ್ನು ಅಪಹಾಸ್ಯ ಮಾಡಲು ಹೋಗಿ ಸರ್ವೋತ್ತಮನಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೇ ಅಲ್ಲ ಮಿತ್ರ, ವ್ಯರ್ಥವಾಯಿತು. ವಿದುರನು ಧನುರ್ಧಾರಿಯಾಗಿ ಯುದ್ಧಕ್ಕೆ ನಿಂತಿದ್ದರೆ ಈ ಮೂರು ಲೋಕದಲ್ಲಿ ಜಯಿಸ್ತಕ್ಕಂಥ ವೀರರಾರ್ಯಾರು? ಕರ್ಣ, ಈ ವಿದುರನ ಕೊಟ್ಟು ಬೆದರಿಕೆಗೆ ನೀನು ಎದುರುವುದೇ? ದುರದೊಳ್ಪಾರ್ತನ ಶಿರವಂ ಹರಗೊಳ್ಳೆಯನ್ನು ತನ್ ಶಪಥವನಾಂತೋ ಮಹೇಶ್ವರನ ಕುವರನಂ ಮೆಚ್ಚಿಸಿ ವರಜಾಪವನಾಂಥೋ ನಿನಗೆ ಸರಿ ಸಮರಾರಿ ಹರೇ. ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಎದುರುವುದೇ? ಈ ವಿದುರನ ಎಂದಾದರೂ ತಾನೇ ಬಿಲ್ಲ ನಡೆದು ಯುದ್ಧವನ್ನು ಮಾಡಿರುವನು, ಅಥವಾ ಈತನ ಅಲ್ಪ ಬಿಲ್ಲಿಂದ ನಮಗೇನಾಗತಕ್ಕದ್ದು? ಸುಮ್ಮನಿರುವಿನ ಕೆಸರಿ. ಶ್ರೀಮತ್ಖಂಡ ಭೂಮಂಡಲ ಮಂಡಲಾಧೀಶ ಪ್ರಾಕಾರ ಪ್ರಣಮಿತ ಪಾದಾರವಿಂದ ಗೋವಿಂದ ಶಗಡತೃಣ ಅಕ್ಷೋಹಿಣಿ ಸೈನ್ಯಾಧ್ಯಕ್ಷ ಪ್ರಬಲ ಪ್ರತಾಪ ಮಹಾದಾರಣ್ಯ ಧಾವ ಭೂರಿ ಪ್ರಭಾವ ಯದುಕುಲಾಪಹಾರ ವಾರ ಸುಧಾಕರ ದುಷ್ಟ ಪ್ರಾಣ ದುರ್ವೀಕರ ಪೂರ್ಣಾನಂದ ಸ್ವರೂಪ ಪೂರ್ಣಾವತಾರ ವಾಸುದೇವ ಕೇಶವ ಬಹುಪರಾಗ್ ಬಹುಪರಾಗ್ ಬಹುಪರಾಗ್. ಸ್ವಾಗತ, ಸುಸ್ವಾಗತ. ಪಾಂಡವರ ರಾಯವಾರಿಗೆ ಈ ದುರ್ಯೋಧನ ಪ್ರಚಂಡ ಸ್ವಾಗತ. ಸಭಿಕರೆಲ್ಲರಿಗೂ ಶ್ರೀಕೃಷ್ಣನ ನವಸುಮಾಂಜಲಿ ಪ್ರಣಾಮಗಳು. ಕುರುಭೂಪರಾಜೇಶ್ವರ ಕರುಣಾಳು ಕುರುಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರ
ರಾಜೇಶ್ವರ ರಿಪು ಭಯಂಕರ ರೂಪ ಮನೋಹರ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾರ್ಥ ರಿಪು ಭಯಂಕರ ರೂಪ ಮನೋಹರ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾರ್ಥ ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಹಿತದಿ ಚತುರ ಗೌರವೇಶ್ವರ ಸೋದರ ಮಾವನ ಹಿತದಿ ಚತುರ ಗಾಂಧಾರಿ ದೇವಿಗೆ ಪ್ರೀತಿಯ ಕುವರ ಗಾಂಧಾರಿ ದೇವಿಗೆ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಗುರುಕೋಪ ರಾಜೇಶ್ವರ ನೀಲವರ್ಣದ ಗೀಚಲುವ ಕೃಷ್ಣ ನೀಲವರ್ಣದ ಗೀಚಲುವ ಕೃಷ್ಣ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮರುಳು ಬಳಿವ ಕೊಳಲನಾದದೆ ಕೊಳಲನಾದದೆ ಜಗದ ಜನರ ಮರುಳುಗಳಿ ಬಾ ಹರಿ ಹರಿ ಶ್ರೀಗರಿ ಇದು ನಿನಗೆ ರಾಜಸಭೆಯ ನರ್ತಕಿಯರ ನಮನಗಳೋ ನಮನಗಳೋ ಏನಂದಿರಿ ಮತ್ತೊಮ್ಮೆ ಹೇಳಿ. ಕ್ಷಮಿಸಿ ಮಹಾಪ್ರಭು ಕ್ಷಮಿಸಿ. ತಗದೆ ಬೆದಕ ಜನ ತಗದೆ ಬೆದಕ ಜನ ತಗದೆ ಬೆದಕ ಜನ ತಾಂ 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 ಬೆದಕದೆ ಬೆದಕ ಜನ ತಗದೆ ಬೆದಕ ಜನ ತಗದೆ ಬೆದಕ ಜನ ತೈ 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 ಬೆದಕದೆ ಬೆದಕ ಜನ ತಕ್ಕಿ ತದ ಜನ ತಾಂ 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 ಬೆದಕ ಜನ ತಗದೆ ಬೆದಕ ಜನ
tam tam. Nó ta cần tìm ta cần chờ nó tam tam tam. Bây giờ ta cần tìm ta cần chờ nó tây tây tây. Nó tam tam tam. Nó tây tây tây. Nó ta cần tìm nó tam. Ta cần tìm nó tây. Ta cần tìm nó tam. Ta cần tìm nó tây. Ta cần tìm nó tây. Tergadam, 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 tergadam. Tagadam, takajana, tagadam, takajana, rajam. Tagadam, tagadam, tadigena, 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 rajam. Tagadam, tagadam, tadigena, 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 rajam. Tagadam, tagadam, tadigena, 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 tadigena. ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಪುರದೊಡೆಯ ಗದಧಾರಿ ಇವನಿಗೆ ಸರಿಸಾಟಿ ಯಾರಿಗರೀದರೆಯೋಳು ಇವನಿಗೆ ಸರಿಸಾಟಿ ಯಾರಿಗರೀದರೆಯೋಳು ಇವನಿಗೆ ಸರಿಸಾಟಿ ಯಾರಿಗರೀದರೆಯೋಳು ಇವನಿಗೆ ಸರಿಸಾಟಿ ಯಾರಿಗರೀದರೆಯೋಳು ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುನಾಡು ಗುರುಪೂಪ ರಾಜೇಶ್ವರ ನರಗಿಣದ ಗುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುನಾಡು ಗುರುಪೂಪ ರಾಜೇಶ್ವರ ರಾಜೇಶ್ವರ ರಾಜೇಶ್ವರ. ಮುರಾರಿಯು ರಾಜ್ಯಸಭೆಗೆ ಬಂದ ಉದ್ದೇಶವನ್ನು ತಿಳಿಸಬಹುದು. ತಿಳಿಸುವೆನು, ಅಗತ್ಯವಾಗಿ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ ಹಾಗೂ ಕೌರವನ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿರುವೆನು. ಅವರು ಕಳುಹಿಸುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಈ ದಿನ ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಕೆಲವು ಪ್ರಶ್ನೆಗಳನ್ನು ಗಮನಿಸಿ ಅನುಗ್ರಹಿಸಬೇಕು. ಈ ವಿಚಾರದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಮನೋಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಒಂದು ವೇಳೆ ನೀವುಗಳು ಹಾಗೆ ಮಾಡದಿದ್ದ ಪಕ್ಷದಲ್ಲಿ ಮುಂದೊದಗುವ ಭೀಕರ ಅನಾಹುತಗಳಿಗೆಲ್ಲದಕ್ಕೂ ನೀವೇ ಕಾರಣರಾಗುವುದು. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಣಯಿಸುವಂತಹುದೆಂದು ತಿಳಿಯಿರಿ. ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿಯಿಂದ ಅಮೃತಧಾರೆಯಿಂದ ಅಭಿಷೇಕಗೊಳಿಸುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಮಾತೃಮೂರ್ತಿಯನ್ನು ತೊಯಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು ಈ ದಿನ ಇಲ್ಲಿ ನಿರ್ಣಯಿಸಬೇಕಾಗಿದೆ. ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುವೆನು. ಕಪಟ ಜೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿರುವುದಲ್ಲದೆ ನೀವುಗಳು ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಾ ಬಂದಿರುವ ದೀರ್ಘ ವೈರವನ್ನು ಸಹ ಮರೆಯಲು ಪಾಂಡುನಂದನರು ಸಿದ್ಧರಿರುವರು. ವಿಷಭೋಜನ, ಲಾಕ್ಷಾಗೃಹ ದಹನ, ಸರ್ಪಬಂಧ, ಕಪಟ ದ್ಯೂತ ಇದೆಲ್ಲದಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ಇಂತಹ ಮಹಾಪಾಪದ ಕಾರ್ಯಗಳನ್ನೂ ಸಹ ಮನ್ನಿಸಿ ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸಮಯದಲ್ಲಿ ಸಮಯವನ್ನು ವ್ಯರ್ಥ ಮಾಡದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ.
ಅವರ ಸಂದೇಶದೊಡನೆ ಕುರುಪಿತ ಭೀಷ್ಮರೇ, ಇದು ಯಾವ ಧರ್ಮ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಗುರುಕುಲಕ್ಕೆ ಗುರು ದ್ರೋಣರೇ, ಗುರುಕುಲಕ್ಕೆ ಗುರು ದ್ರೋಣರೇ, ಇದು ಯಾವ ನ್ಯಾಯ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿದೆ ಮಹಾರಾಜ, ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಧರಣಿಯಾಳಿದವರೆಲ್ಲ ಮರಳಿ ಬರರೋ. ಸಂಧಿ ಬೇಡಲು ಬಂದ ರಾಯಭಾರಿ ಭರತ ವಂಶ ಕುಲಾಂತಕ ನಲ್ಲವಯ್ಯ. ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಯಮಸುತ ಭೀಮಾರ್ಜುನ ನಕುಲ ಸಹದೇವ, ಸಾಮಾನ್ಯರೆಂದರಿತು ನುಡುಕಬೇಡ. ಸಮಭಾಗವನಿತ್ತು ಸುಖದಿ ಬಾಳಿ ಸುಯೋಧನ. ಅವರ ಸಂದೇಶದೊಡನೆ ನನ್ನೆರಡು ಹಿತವಚನಗಳನ್ನು ತಿಳಿಸಿರುವೆನು. ಮುಂದಿನ ವಿಚಾರಗಳನ್ನು ನಿರ್ಣಯಿಸಲ್ಪಡಬೇಕಾಗಿರುವುದು ನಿಮ್ಮಂತ ಪ್ರಾಜ್ಞರಿಗೆ ಸೇರಿದ ವಿಚಾರ. ಸುಯೋಧನ ಕೇಳು. ಬೇಡವಯ್ಯ ಈ ಹಠವು ಸಾಧಿಸಬೇಡ, ಪರಮಾತ್ಮನ ಮನವ ನೀನು ನೋಯಿಸಬೇಡ. ಬೇಡವಯ್ಯ ಈ ಹಠವು ಸಾಧಿಸಬೇಡ, ಪರಮಾತ್ಮನ ಮನವ ನೀನು ನೋಯಿಸಬೇಡ. ಅನುಜರಾದ ನೀವು ಎಲ್ಲ ಸುಖದಿ ಬಾಳಿರಿ, ಅನುಜರಾದ ನೀವು ಎಲ್ಲ ಸುಖದಿ ಬಾಳಿರಿ. ವೈರವನ್ನು ಬಿಟ್ಟು ನೀವು ಶಾಂತರಾಗಿರಿ, ವೈರವನ್ನು ಬಿಟ್ಟು ನೀವು ಶಾಂತರಾಗಿರಿ. ಬೇಡವಯ್ಯ ಈ ಹಠವು ಸಾಧಿಸಬೇಡ,
ಬೇಡ. ಕೌರೇಶ್ವರ, ಹಿಂದೆ ಕಳೆದ ಆಯಸ್ಸನ್ನು ಮುಂದೆ ಕಾಣುವುದು ದುರ್ಲಭ. ಹಿಂದೆ ಪೂರ್ವದಲ್ಲಿ ನಳ, ನೌಷ ಮುಂತಾದ ರಾಜಾದಿರಾಜರೇ ಇದಕ್ಕೆ ಸಾಕ್ಷೀಭೂತರಾಗಿರುವರು. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮನ ಸಂಧಿಗೆ ಸಮ್ಮತಿಸಿ ಹಿರಿಯರ ಮಾತನ್ನು ಗೌರವಿಸು ಮಗು. ದುರ್ಯೋಧನ, ಪಾಂಡುಕುಮಾರರ ಅಭಿಮತ ತಿಳಿಯದೆ ಪಾಂಡುಕುಮಾರರ ಅಭಿಮತ ತಿಳಿಯದೆ ದುಡುಕುವುದನ್ನು ಚಿತ ಗುರುಕುಲ ತಿಲಕ ಸಂಧಿಯ ಬೇಡುವ ಸದಯರ ಮನದ ಸಂಧಿಯ ಬೇಡುವ ಸದಯರ ಮನದ ಶಾಂತಿಯ ನರಿಯದೆ ದೂಷಿತನಾಗುವೆ ಶಾಂತಿಯ ನರಿಯದೆ ದೂಷಿತನಾಗುವೆ ಪಾಂಡುಕುಮಾರರ ಅಭಿಮತ ತಿಳಿಯದೆ ದುಡುಕುವುದನ್ನು ಚಿತ್ತ ಗುರುಕುಲ ತಿಲಕ. ದುರ್ಯೋಧನ, ಪಿತಾಮಹರಾದ ಭೀಷ್ಮರು ಶ್ರೀಕೃಷ್ಣ ಪರಮಾತ್ಮರು ಹೇಳಿರುವುದಕ್ಕಿಂತ ಹೆಚ್ಚೇನು ನಾ ಹೇಳುವುದಿಲ್ಲ. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು, ಇದೇ ನನ್ನ ಅಭಿಮತ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮ ಯಾರದು? ಓಹೋ, ವಿದುರ ಮಹಾಶಯರು. ನಡೆಯಲಿ ನಿಮ್ಮ ಅರಣ್ಯರೋಧ. ನೀವು ಹೌದು ದುರ್ಯೋಧನ, ನನ್ನದು ಅರಣ್ಯರೋಧನವೇ. ಶ್ರೀಕೃಷ್ಣ ಪರಮಾತ್ಮನು ಭೀಷ್ಮ ದ್ರೋಣಾಚಾರ್ಯರು ಹೇಳಿದಂತೆ ಹೇಳುವುದಕ್ಕಿಂತ ನಾನು ಹೆಚ್ಚಿಗೆ ಏನನ್ನು ಹೇಳಲಾರೆ. ನಿನ್ನ ಇಷ್ಟ ಇದ್ದಷ್ಟಾದರೂ ಆ ಪಾಂಡವರಿಗೆ ಭೂಮಿಯನ್ನು ಕೊಡು, ಇದು ನನ್ನ ಅಭಿಮತ. ಚಿಕ್ಕಪ್ಪ, ಈ ನೀತಿ ವಾಕ್ಯಗಳನ್ನು ಆ ಪಾಂಡವರಿಗೆ ಏಕೆ ಹೇಳಲಿಲ್ಲ? ನಿಮಗಾಗಲಿ ಭೀಷ್ಮರಿಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುತ್ತಿರುವುದಲ್ಲವೇನು? ಆ ಪಾಂಡವರು ನಿರ್ದೋಷಿಗಳು. ಕುಂತಿ ಪಕ್ಷಪಾತಿ ಪುತ್ರರಾದ ನೀವು ನಿಮ್ಮ ಸ್ವಭಾವಕ್ಕೆ ತಕ್ಕಂತೆ ಹೇಳಿದಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ಈ ನಿನ್ನ ಮರಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನ ಅಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತ, ಸ್ವಾಭಿಮಾನ್ಯ ಶೂನ್ಯತೆಯ ಕೊಳಕುರಿನಲ್ಲ ಕೃಷ್ಣ, ಕೊಳಕುರಿನಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ಒಮ್ಮೆ ಯೋಚಿಸಿ ನೋಡು. ಸಾಕು ಮಾಡಿ ನಿನ್ನ ವಾಕ್ಪಟ್ಟುದವನ್ನು. ಏನು ಹೇಳಿದೆ? ನಮ್ಮದು ದುರಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಶಯದ ದುರಾಭಿಮಾನವೇ? ಆಗಲ್ಲ ಕೇಳು ಕೃಷ್ಣ, ಈ ದುರ್ಯೋಧನನ್ನು ವಧಿಸಬೇಕೆಂದು ಹೇಳುತ್ತಿರುವುದೇ ಆ ನಿನ್ನ ಹೊಟ್ಟೆವಾಗುವ ಭೀಮ, ಅದು ದುರಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕರ್ಣನನ್ನು ವಧಿಸಲೇಬೇಕೆಂದು ಹೇಳುತ್ತಿರುವನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ, ಅದು ದುರಂಕಾರ. ಅಭಿಮಾನ ಶಾಲೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದರಲ್ಲವೇ ಪಾಂಡವರು, ಅದು ದುಸ್ಸವಾಸ. ದುರ್ಯೋಧನ ದುಶ್ವಾಸವನ್ನು ಪುಡಿಗೈದು ಖಂಡದಲ್ಲಿ ತಮ್ಮ ಧ್ವಜೋಪದಕ್ಕೆ ಆರಿಸಬೇಕೆಂದು ಆಲೋಚನೆ ಮಾಡ್ತಿರುವಲ್ಲವೇ ಆ ಪಾಂಡವರು, ಅದು ದುರಾಶಯ. ತಾವೇ ಸಮರ್ಥರು, ತಾವೇ ಜಯಶೀಲಗಳೆಂದು ಜಂಬ ಕೊಚ್ಚಿಕೊಂಡು ಮೆರೆಯುತ್ತಿರುವಲ್ಲವೇ ಆ ನಿನ್ನ ಪಾಂಡವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರು ಏನು ಹೇಳಿದರು? ಏ ದುರ್ಯೋಧನ ನಿರ್ಧಾರ ಚಲಿಸಲಾಗದು, ಚಲಿಸಲು ಹೋಗುವುದಿಲ್ಲ. ಸುಮ್ಮನೆ ಕಂಠಾಶಯದ ಪ್ರಯೋಜನವಿಲ್ಲ. ಅಣ್ಣರ ಮಾತುಗಳು ಎಲ್ಲವೂ ನನಗೆ ಒಪ್ಪಿದವು. ಈ ಗುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವುದು ಕೋಪದ ಜ್ವಾಲೆ. ಇಂತಹ ಯುದ್ಧದ ಬಿರುಮಾತಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ವಂಚಕಿ ಕಪಟ ನಾಟಕ ಸೂತ್ರಧಾರಣೆ, ವಂಚಕಿ
ವಂಚಕಿ ನಿನ್ನ ತಂತ್ರಕ್ಕೆ ಬೆದರಿದೆನಾ? ಪ್ರೇಮದ ಹೃದಯ ಶಿಲ್ವ ಬಿಸಿ ರಕ್ತವ ಪಾನ ಮಾಡುವೆ. ಬಿಸಿ ರಕ್ತವ ಪಾನ ಮಾಡು. ಬೆಳೆದು ಎನ್ನಯ ಚೌರವದಾಡ, ಬೆಳೆದಲು ಎನ್ನಯ ಚೌರವದಾಡ. ವಂಚಕಿ ನಿನ್ನ ತಂತ್ರಕ್ಕೆ ಬೆದರಿದೆನಾ? ಕಪಟ ನಾಟಕ ಸೂತ್ರಧಾರ ವಂಚಕಿ ಕೃಷ್ಣ ಹಾಲಿನ ಪಾಂಡವ ಸೇರಾ ಸಮುದ್ರವನ್ನು ಕೆಳಗೆ ಬಿಡವಲ್ಲ. ಗಂಡಗಳು ನಾವು ಚಂಡಾಲನು ಈ ದುಶ್ಯಾಸನು ಸದಾ ಸ್ಥಿತ ಸಮರವೇ ಸಿದ್ಧ. ಅದಕ್ಕೆ ನಾವು ಬಣ್ಣ ಸಹೋದರ. ದುರ್ಯೋಧನ ದುಶ್ಯಾಸನ ಅಭಿಮತವೇ ನನ್ನ ಅಭಿಮತ ರಾಜೇಂದ್ರ. ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟಿ ನುಡಿವಿರೇಕೆ ಮಹಾರಥಿ ಕರೆಂದೆನಿಸಿ, ಮತಿ ಕೆಟ್ಟಿ ನುಡಿವಿರೇಕೆ ಮಹಾರಥಿ ಕರೆಂದೆನಿಸಿ. ದುರುಳ ಪಾರ್ಥನ ಶಿರವ ಅರವ ತನಕ, ದುರುಳ ಪಾರ್ಥನ ಶಿರವ ಅರವ ತನಕ. ರಾಜೇಂದ್ರ, ಆ ದುರುಳ ಪಾರ್ಥನ ಶಿರವ ಅರವ ತನಕ ಶಾಂತಿಯೇ ಈ ಅಂಗಾಧಿಪತಯೇ. ರಾಜೇಂದ್ರ, ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಇಂತಹ ವೃದ್ಧರಿಗೆ ಸ್ವಾಭಾವಿಕವಾದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಇವರಂತೆಯೇ ಮಾತನಾಡುವುದೇ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲು ಇಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ? ಪರಮಾತ್ಮ, ಆ ನಿನ್ನ ಪ್ರಾಣ ಮಿತ್ರ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲ, ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರರಿಗಾಗಿ ನನ್ನ ತನುವನವನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿಯೂ ಒಪ್ಪುವುದಿಲ್ಲ. ರಾಜ ಬಲೆ ಇನ್ನ ದರ್ಪದ ನುಡಿಗಳಿಂದ ಕೃಷ್ಣನು ಕಂಠವು ಬಿಗಿದಂತಾಗಿದೆ. ಓಹೋ, ಬೇರೆ ಮೀರಿತು. ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದು ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಕೇಳಿಸು ಯೋಧನ. ಭಾರತ ಭೂಮಿ ಜಯಿಸಿ ದುರಾಶ, ಭಾರತ ಭೂಮಿ ಜಯಿಸಿ ದುರಾಶ. ಭಾರತ ಭೂಮಿ ಜಯಿಸಿ ದುರಾಶ, ಜಯಿಸಿ ದುರಾಶ. ಕರೆಸಿ ಗನಿ ಅನುಜಾತರ ಕರೆಸಿ ಗನಿ ಅನುಜಾತರ. ಕರೆ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ತೀರ. ಕರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ತೀರ. ವೈರವನೆ ನೀಗಿ ಸೈರಣಯ ಕಾಳೆ. ವೈರವನೆ ನೀಗಿ ಸೈರಣಯ ಕಾಳೆ. ಬಾಳೈ ಬಲು ಧರ್ಮ ನೆರೆದ ಸುಗುಣ ಚರಿತ ಕರುಣ ಭರಿತ ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣ. ಭಾರತ ಭೂಮಿ ಜಯಿಸಿ ದುರಾಶ, ಸಮಾನ ಶೌರ್ಯ ಸಾಧಿಸುವ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಶ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರನ್ನು, ಬಂಧು ಮಿತ್ರರನ್ನು ಹಾಗೂ ನಿನ್ನ ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು.
ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಶಾಂತಿಯ ಹೊರತಾಗಿ ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ಶಿರಬಾಗಿ ನಿನ್ನಲ್ಲಿ ಕ್ಷಮಾ ಭಿಕ್ಷೆಯನ್ನು ಬೇಡುವರು. ಆತ್ಮೀಯರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನ ದಡ್ಡವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡುನಂದನರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ. ಅವರ ಇಷ್ಟವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನ ವಿಜಯಿ ಯದುಪತಿ ಪಾಂಡವರ ಸಲುವಾಗಿಯೇ ಅಲ್ಲ, ಮತ್ತಾರ ಸಲುವಾಗಿ, ನಿಮ್ಮ ಸಲುವಾಗಿ ಮುಂದೊದಗುವ ಭೀಷಣ ರಣರಂಗದಿಂದ ಮಾನವ ಕೋಟೆಯನ್ನು ರಕ್ಷಿಸುವ ಸಲುವಾಗಿ ನಾನಿಂದು ನಿನ್ನಲ್ಲಿ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನಿದೆ ಯದುಪತಿ? ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದುಕೊಂಡಿದ್ದು ಅಧರ್ಮದ ಕಾರ್ಯವೇ? ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರಿಗೆ ಭಿಕ್ಷಾವೃತ್ತಿಯ ಯೋಗ್ಯವಾದ ಜೀವನ, ಧರ್ಮ ಬೀರುಗಳವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವ ಜನಾರ್ದನ, ಯುದ್ಧವು ಕ್ಷತ್ರಿಯನ ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನು ಎಂದಿಗೂ ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆಗಿದ್ದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳಿದೆಯಾ? ನಿನ್ನ ಅಪರಾಧಗಳು ಅಗಣ್ಯ, ಅಬೋಧ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ಕಂಡು ಕರುಬಿದ ನೀನು ಈ ಶಕುನಿ ಮಾವನ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ಜುತ್ಯಕ್ಕೆ ಎಳೆತಂದದ್ದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ರಾಜಸಭೆಗೆ ಸೆಳೆತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಅನಂತ ಕಾಲವು ಪ್ರಣಯದ ಧೂಮಕೇತುವಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುತ್ತಿರುವುದನ್ನು ನೆನಪಿನಲ್ಲಿಡು. ಧರ್ಮನಿಷ್ಠರು, ಸ್ನೇಹಶೀಲರಾದ ಆತ್ಮೀಯ ಬಂಧುಗಳಲ್ಲಿ ನೀನು ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿಸಿದೆ. ವಾರಣಾವತಿಯ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸಂಘಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಅನೇಕರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲೇ ತೊಡಗಿರುವ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕೆಟ್ಟದ ಕಡದಾಗಿ ಹಾಡುಗಟ್ಟಬೇಕೆಂದು ಪಟ್ಟಿಡದೆ ಕೆಚ್ಚದೆ ಕಟ್ಟಾಳು ಕೌರವೇಶ್ವರನ್ನು ಅಂದು ಮಯಸ ಮೇಲೆ ಕೆಣಕಿ ಕೇಕೆ ಹಾಕಿ ನಕ್ಕಳಲ್ಲವೇ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ ಅಂದೇ ತೊಟ್ಟನು ಕೃಷ್ಣ ವಜ್ರವೆಂಬ ಕವಚವನ್ನು. ಭೂತ ಪ್ರೇತ ಪಿಚಾಚಿಗಳಿಗೆ ಒಡೆನಾದ ಭೂತನಾಥೇಶ್ವರನೇ, ಕಾಲು ಕೆರೆದು ಕದಲಕ್ಕೆ ನಿಂತರೂ ಸರಿ, ಕಲಿಹಂಸದಿಂದ ನಿರ್ಮಿತವಾದ ಈ ರಕ್ತ ಸಿಂಹಾಸನವು ರಕ್ತದ ಮಡಿಯಲ್ಲಿ ಕೊಚ್ಚಿ ಹೋದರೂ ಸರಿ, ರಕ್ತ ಸಿಂಹಾಸನಾದೇಶ್ವರ, ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನನಾದ ನಾನು ಏ ದುರ್ಯೋಧನನು ಮಸಣದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿ, ಛಲವನ್ನು ಬಿಡೆ, ನೆಲವನ್ನು ಕೊಡೆ, ಇದೇ ನನ್ನ ಕಡೆ ನಿರ್ಧಾರ.
ಆಸಕ್ತಿಯಿಂದ ಭುಜವ ತಟ್ಟಿ ಎತ್ತಿ ಬರುವ ಕಡೆಯಲ್ಲಿದ್ದಾರ ಮೇಲೆ ಕೆಳಮನೆ ಕಡೆಯಲ್ಲಿದ್ದಾರ ಮೇಲೆ ಗುರುಬಲರಾಮನ ಬೆಂಬಲವಿರಲು ಕೆಲವನು ಬಿಡಲು ನೆಲವನ್ನು ಕೊಡಲು ಗುರುಬಲರಾಮನ ಬೆಂಬಲವಿರಲು ಕೆಲವನು ಬಿಡಲು ನೆಲವನ್ನು ಕೊಡಲು ಆಕಾಶ ಮಂಡಲವನ್ನು ಕೆಳೆದು ಆಕಾಶವು ಮಂಡಲವನ್ನು ರಾಜ್ಯವನ್ನು ಬಯಸುವವರು ಎಲ್ಲರೂ ಯುದ್ಧ ಮಾಡು ಗೆದ್ದು ಬರೆಯಲು ಕಡೆಯಲ್ಲಿದ್ದಾರ ಮೇಲೆ ಕಡೆಯಲ್ಲಿದ್ದಾರ ಮೇಲೆ ಪಾಂಡವರಿಗೆ ಸಂಭಾಗವ ಕಳಿಸಲು ಈ ಪಟ್ಟ ಸಾರ್ಥಕವಾಗದು ಪಾಂಡವರಿಗೆ ಸಂಭಾಗವ ಕಳಿಸಲು ಈ ಪಟ್ಟ ಸಾರ್ಥಕವಾಗದು ನನ್ನ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ಸಜ್ಜಾಗಿರುವೆ ನನ್ನ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ಸಜ್ಜಾಗಿರುವೆ ಅಲ್ಲವೇ ಮಾಧವ ಹಾಗಾದರೆ ಸಂಧಾನವಾಗಿ ಬಂದ ಅತಿಥಿಗಳ ಸಭೆಯಲ್ಲಿ ಕೃಷ್ಣ ಸಮರ ಯಜ್ಞದಲ್ಲಿ ನಾವು ದೀಕ್ಷಕರು ಆ ಪಾಂಡವರ ನಮ್ಮೊಡನೆ ಸಂಧಿಯನ್ನು ಬಯಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ ಶಸ್ತ್ರಾಸ್ತ್ರ ಆಸ್ಥಾನದಲ್ಲಿ ರಥಿಕರ ವೀರಘೋಷದಲ್ಲಿ ಹೋಗು ಆ ನಿನ್ನ ಬಡ ಪಾಂಡವರಿಗೆ ತಿಳಿಸಿಬಿಡು ಯುದ್ಧಕ್ಕೆ ಬೇಕಾದ ಸಲಕರಣೆಗಳನ್ನು ಸಿದ್ಧಪಡಿಸುವ ಎಂದು ಸಂಧಾನದಿಂದ ರಾಜ್ಯವು ದೊರಕುವುದಿಲ್ಲ ಕೃಷ್ಣ ಛಲ ತೊಟ್ಟು ಮಾಡುವಿನಿದ್ದ ಕಡೆ ಸತ್ತರೆ ಸಯುಜ ಬದುಕಿದರೆ ಅಖಂಡ ಸಾಮ್ರಾಜ್ಯ ಕತಿ ಬೇಡೈಸು ಯೋಧನದೆ ತೋರಿಗ ಕಾತಿಕಲು ಸೈರನೆ ಕತಿ ಬೇಡೈಸು ಯೋಧನದೆ ತೋರಿಗ ಕಾತಿಕಲು ಸೈರನೆ ಅದೇ ಕಿಂತು ಮಗಳುವೆ ಅದೇ ಮಾತ ಮಗಳುವೆ ಅದೇ ಕಿಂತು ಮಗಳುವೆ ಅದೇ ಮಾತ ಮಗಳುವೆ ಕುಲಹೀನ ಕುಲವು ಬರತೆಯ ಹಣಗಳು ಹಳೆಯದೆ ಬಿಡುವುದೇ ಕುಲಹೀನ ಕುಲವು ಬರತೆಯ ಹಣಗಳು ಹಳೆಯದೆ ಬಿಡುವುದೇ ಕತಿ ಬೇಡೈಸು ಯೋಧನನೆ ತೋರಿಗ ಕಾತಿಕಲು ಸೈರನೆ ಕದನದೊಳುಗಿಲ್ಲ ಪದವ ನಡಗಿಪ ಕದನದೊಳುಗಿಲ್ಲ ಪದವ ನಡಗಿಪ ಚತುರರಿಹ ಮರುಳೇ ಮಂದಮತಿಯಂತೆ ಮುಂದನರಿಯದೆ ಮಂದಮತಿಯಂತೆ ಮುಂದನರಿಯದೆ ತಂಗುನವ ಪಡುವೆ ಯೋಧನ ತಂಗುನವ ಪಡುವೆ ಸಬಲ್ಲವರ ದುರ್ಯೋಧನ ಸಬಲ್ಲವರ ಪರಮ ಪುರುಷರಿಂದ ಬಿಡುದನ್ನು ಹಡೆಯುವ ಹಡೆಯುತ್ತೆ ಬಿಡುವಲೆ ಪರಮ ಪುರುಷರಿಂದ ಬಿಡುದನ್ನು ಹಡೆಯುವ ಹಡೆಯುತ್ತೆ ಬಿಡುವಲೆ ಕತಿ ಬೇಡೈಸು ಯೋಧನನೆ ತೋರಿಗ ಕಾತಿಕಲು ಕತಿ ಬೇಡೈಸು ಯೋಧನನೆ ತೋರಿಗ ಕಾತಿಕಲು ಸೈರನೆ ಸಹೋದರ ದುಶ್ಯಾಸನ ಬಂಧಿಸಿರಿ ಕೃಷ್ಣನನ್ನು ಯಾರನ್ನು ಬಂಧಿಸುವಿದಿ ಮಂದಮತಿಗಳಿರ ನಿನ್ನನ್ನು ನಿನ್ನ ಅಂಗಗಳನ್ನು ಬಂಧಿಸಿ ನಿನ್ನ ದುಡುಕು ತನಕ ತಕ್ಕ ಪಾಠ ಕಲಿಸುವುದೇ ಬಿಡುವುದಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಬಂಧಿಸಲು ಯತ್ನಿಸುವಿರ. ನಿಮ್ಮಿಂದಾಗದು.
ಈಗ ನನ್ನನ್ನು ಬಂಧಿಸಿ ಅಲ್ಲಿಯೂ ಕೃಷ್ಣ, ಅಲ್ಲಿಯೂ ಕೃಷ್ಣನು. ಅಲ್ಲಿಯೂ ಕೃಷ್ಣ, ಅಲ್ಲಿಯೂ ಕೃಷ್ಣನು. ಎಲ್ಲೆಲ್ಲಿಯೂ ಕೃಷ್ಣ.